ನಿಮಿಷದಲ್ಲಿ ಆರೋಗ್ಯ ನಿಮ್ಮ ನಿಸರ್ಗ ಮನೆ ಶಿರಸಿ ಯೂಟ್ಯೂಬ್ ಚಾನಲ್ನಲ್ಲಿ. ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವೆಂಕಟೇಶ್ ಗಾಂವ್ಕರ್, ವೇದ ಆರೋಗ್ಯ ಕೇಂದ್ರ, ನಿಸರ್ಗ ಮನೆ ಶಿರಸಿ ಆಯುರ್ವೇದ ವೈದ್ಯ. ವೀಕ್ಷಕರ, ನಿಮಿಷದಲ್ಲಿ ಆರೋಗ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಬೆಳಿಗ್ಗೆ ಎದ್ದ ತಕ್ಷಣ ತೇಗು ಬರ್ತಾ ಇರ್ತದೆ, ಹೊಟ್ಟೆ ಉಬ್ಬರ ಆಗ್ತದೆ, ಗ್ಯಾಸ್ ಸಮಸ್ಯೆ ಜಾಸ್ತಿ ಆಗ್ತದೆ ಅನ್ನೋರಿಗೆ ಇದೊಂದು ಬೆಸ್ಟ್ ಮನೆ ಮದ್ದನ್ನು ನಾನು ಹೇಳ್ಕೊಡ್ತೇನೆ. ಅದು ಯಾವುದು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಡಾಕ್ಟರ್ ಹೆಗ್ಡೇಸ್ ಹೆಲ್ತ್ ಟಿಪ್ಸ್ ವಾಟ್ಸಪ್ ಗ್ರೂಪನ್ನು ಜಾಯ್ನ್ ಆಗಿ, ಅಥವಾ ಯಾವುದೇ ಪ್ರಶ್ನೆಗಳಿದ್ದಲ್ಲಿ ಈ ನಂಬರ್ಗಳಿಗೆ ಕರೆ ಮಾಡಿ. ಅಜ್ವಾಯಿನ್ ಅಥವಾ ಓಂ ಕಾಳು ಅನ್ನುವಂಥದ್ದು ಸಾಧಾರಣವಾಗಿ ಎಲ್ಲರ ಮನೆಗಳಲ್ಲೂ ಇರ್ತದೆ. ಅದರಿಂದಾಗಿ ಮಾಡುವಂಥ ಒಂದು ಪಾನೀಯವನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲು 1 ಲೋಟ ನೀರಿಗೆ 2 ಚಮಚದಷ್ಟು ಅಜ್ವಾಯಿನನ್ನು ಅಥವಾ ಓಂ ಕಾಳನ್ನು ರಾತ್ರಿ ಹಾಕಿ ಇಟ್ಟಿರಬೇಕು. ಅದನ್ನು ಮುಚ್ಚಿಟ್ಟು ರಾತ್ರಿ ಪೂರ್ತಿ ಹಾಗೇ ಬಿಟ್ಟಿರಬೇಕು. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅದನ್ನು ಕುಡಿಯುವಂಥದ್ದು. ಆ ಅಜ್ವಾನದ ಕಾಳುಗಳನ್ನು ಸೋಸಿ ಕುಡಿಯುವಂಥದ್ದು. ಅಜ್ವಾನದ ಕಾಳುಗಳನ್ನು ನೀವು ಬೇರೆ ಅಡುಗೆಯಲ್ಲಿ ಬಳಸ್ಬೋದು. ಸೊ ಆ ನೀರನ್ನು ಕುಡಿಯೋದ್ರಿಂದಾಗಿ ವಾತದ ಸಮಸ್ಯೆಯಿಂದ ಆಗ್ತಾ ಇರುವಂಥ ಈ ಹೊಟ್ಟೆಯುಬ್ಬರ ಇರ್ಬೋದು, ಅಥವಾ ಅಜೀರ್ಣ ಇರ್ಬೋದು, ಅಥವಾ ಯಾವುದೇ ಹೊಟ್ಟೆ ಸಂಬಂಧಿತ ಸಮಸ್ಯೆಗಳು ಕಡಿಮೆ ಆಗ್ತದೆ. ಸೊ ಈ ಓಂ ಕಾಳು ನೀರು ಅಥವಾ ಅಜ್ವಾಯಿನ್ ವಾಟರನ್ನು ನೀವು ಖಂಡಿತವಾಗಿ ಪ್ರಯತ್ನ ಮಾಡಿ. ಅದರ ಜೊತೆಗೆ ಈ ವಿಡಿಯೋನು ಕೂಡ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ ಅಂತ ಕೇಳ್ಕೊತಾ ಎಲ್ಲರಿಗೂ ಧನ್ಯವಾದಗಳು.